ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ Dgvlogz. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಒಂದು ಸ್ಪೆಷಲ್ ಡೇ. ಏನಂದ್ರೆ ಒಂದು ಪ್ರಾಡಕ್ಟ್ ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನಿನ್ನೆ ಹೇಳಿದ್ದೆ ನನ್ನ ಬ್ಲಾಗ್ ಅಲ್ಲಿ, ಲೈಕ್ ಅದು ಪ್ರಾಡಕ್ಟ್ ಬಂದು ಇನ್ನೊಂದು ತೋರಿಸಿದೆ, ಬಟ್ ಒರಿಜಿನಲ್ ಪ್ರಾಡಕ್ಟ್ ಬಂದು ಇನ್ನೊಂದಿದೆ. ಅದನ್ನ ಇವಾಗ ಅನ್ಬಾಕ್ಸ್ ಮಾಡಕ್ ಹೋಗ್ತಾ ಇದ್ದೀವಿ. ಬನ್ನಿ ನೋಡಿ ಪ್ರಾಡಕ್ಟ್ ಏನನ್ನೋದು. ಒಂದು ಸರ್ಪ್ರೈಸ್ ಇದೆ ಎಲ್ಲರಿಗೂ. ಯಾ ಸ್ನೇಹಿತರೆ, ದಿಸ್ ಈಸ್ ಅವರ್ ಗೋಪ್ರೋ ಹೀರೋ 10 ಅನ್ಬಾಕ್ಸ್ ಮಾಡಬೇಕು. ಇವಾಗ ನಾನು ವೇಟ್ ಮಾಡ್ತಾ ಇದ್ದೀನಿ, ನಾನು ಬಿಡ್ತಿಲ್ಲ ಅನ್ಬಾಕ್ಸ್ ಮಾಡೋಕ್ಕೆ. ಇದು ನಮ್ಮ ಹೊಸ ಹೀರೋ 10. ಇದ್ರ ಫೀಚರ್ಸ್ ಹೇಳ್ತೀನಿ ನೋಡಿ ಇಲ್ಲೇ. 23 MP ಕ್ಯಾಮ್ರಾ, 5.3K 60+4K 120 FPS, 2.7K + 240 FPS, 33 ಫೀಟ್ಸ್ 10 mm ವಾಟರ್ಗೆ ಹೋಗ್ಬೋದು. ವಾಯ್ಸ್ ಕಂಟ್ರೋಲ್ ಇದೆ, ಸ್ಲೋ ಮೋಷನ್ ಬಂದು 8x ಇದೆ, ಡೇಟಾ ಓವರ್ಲೇಸ್ ಇದೆ, ಟೈಮ್ ರ್ಯಾಪ್ ಇದೆ, 1080p ಲೈವ್ ಸ್ಟ್ರೀಮಿಂಗ್ ಇದೆ, ಸೂಪರ್ ಫೋಟೋ HDR ಪ್ಲಸ್ ರಾ ಫೋಟೋಸ್ ಇದೆ, ಅಪ್ಲೋಡ್ ಆಟೋಮೆಟಿಕ್ಲಿ ಟು ದ ಕ್ಲೌಡ್ ಇದೆ, ವೆಬ್ ಕ್ಯಾಮ್ ಮೋಡ್ ರೆಡಿ ಇದೆ, ಹೈಪರ್ ಸ್ಮೂತ್ 4.0. ಸ್ನೇಹಿತರೆ, ನಮ್ಮ ಗೋಪ್ರೋ ಹೀರೋ 10 ಹೊಸದು ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇದ್ದೆ ತರ್ಸೋಕ್ಕೆ. ಫೈನಲಿ ಇವತ್ತಾಯ್ತು ಡೇ. ನಮ್ದು ಬಂತು ಗೋಪ್ರೋ ಹೀರೋ 10 ಜೊತೆ. ಇದು ನಮ್ಮ ಹೊಸ ಗೋಪ್ರೋ ಹೀರೋ 10 ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಹೊಸದಾಗಿ ಬಂತು ಆ್ಯಸ್ ಯೂಶುವಲ್ ಗೈಡ್. ಆದಮೇಲೆ ಏನಾದ್ರು ಬುಕ್ಸ್ ಕೊಟ್ಟಿದ್ದಾರೆ. ಸಬ್ಸ್ಕ್ರೈಬ್ ಟು ಗೋಪ್ರೋ ಫಾರ್ ದ ಬೆಸ್ಟ್ ಎಕ್ಸ್ಪೀರಿಯನ್ಸ್. ಥ್ಯಾಂಕ್ ಯು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಆದಮೇಲೆ ನಿಮಗೆ ಮಾಡ್ತೀನಿ. ಕ್ವಿಕ್ ಗೈಡ್ ಇದೆ ಇದು, ಹೆಂಗೆ ಯೂಸ್ ಮಾಡೋದು ಹೆಂಗಿಲ್ಲ ಅಂತೇಳಿ. ಸ್ಟಿಕ್ಕರ್ಸ್ ಕೊಟ್ಟಿದ್ದಾರೆ ಗೋಪ್ರೋ ಇವೆಲ್ಲ ಬೇಕಾಗಿಲ್ಲ. ಇದೆಲ್ಲ ಸೈಡ್, ಇದು ಸೈಡ್ ಹ್ಯಾವ್ ಎ ಪ್ರಾಡಕ್ಟ್ ಕ್ವಶನ್ಸ್, ಇದು ಬೇಡ. ಟೈಪ್ ಸಿ ಟು ಟೈಪ್ USB ಕೇಬಲ್ ಕೊಟ್ಟಿದ್ದಾರೆ. ಆ್ಯಂಡ್ ಒಂದು ಹೋಲ್ಡರ್ ಇದು ಕೊಟ್ಟಿದ್ದಾರೆ, ಪಿನ್. ಇದು ಹೋಲ್ಡರ್ ಕ್ಯಾಮ್. ಇದು ಬ್ಯಾಟ್ರಿ. ಎಷ್ಟು ಸಣ್ಣದಿದೆ ಇದು ಬ್ಯಾಟ್ರಿ, ತುಂಬ ಸಣ್ಣದಿದೆ. ಲಯನ್ ಬ್ಯಾಟ್ರಿ. ಆ್ಯಂಡ್ ಇದನ್ನು ಹೋಲ್ಡರೇ. ಇದು ಜೆ ಅಲ್ಲ, ಎಲ್ ಹೋಲ್ಡರ್, ಇದು ಜೆ ಹೋಲ್ಡರ್ ಅಲ್ಲ. ಫೈನಲಿ ನಮ್ಮ ಸಣ್ಣ ಕ್ಯಾಮ್ರಾ ಗೋಪ್ರೋ ಹೀರೋ 10 ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ ಮಸ್ತ್ ಚೆನ್ನಾಗಿ. ಸೀಲ್ ಓಪನ್ ಮಾಡೋಣ ಇವಾಗ. ಏನಿದೆ ಪ್ರೊಫೈಲ್ ಇದು. ಇದೇನು ಅಂಟ್ಕೊಂಡ್ಬಿಟ್ಟಿದೆ. ಶಟ್ ಡ್ಯಾಮೇಜ್ ಡ್ಯಾಮ್. ಹೊಸದಾಗಿ ಹಿಂಗೆ ಮಾಡಿದರೆ ಕಷ್ಟ. ಪ್ಲಸ್ ಇದೊಂದು. ಯಾಕೆ ಗುರು ಇಷ್ಟು ಕಷ್ಟ? ಡವ್ ಆಟ ಕಿತ್ತಿ ಬಿಸಾಕೋಣ. ಇದು ನಮ್ಮ ಹೊಸ ಗೋಪ್ರೋ. ಇದೇನೋ ಅಂಟ್ಕೊಂಡಿದೆ. ಸೆಟ್ ನೋಡಿ ಹೆಂಗಿದೆ ಕ್ಯಾಮ್ ಜೊತೆ ತುಂಬ ಕೊಟ್ಟಿದ್ದಾನೆ. ಇದು ಸಣ್ಣದ ಬ್ಯಾಟ್ರಿ. ಬಟ್ ನಾನು ಮೆಮೊರಿ ಕಾರ್ಡ್ ಕೊಡ್ತಾನೆ ಅಂದ್ಕೊಂಡೆ, ಮೆಮೊರಿ ಕಾರ್ಡ್ ಕೊಟ್ಟಿಲ್ಲ. ಎಕ್ಸ್ಟ್ರಾ ತಗೋಬೇಕು ಇವಾಗ. ಬ್ಯಾಟ್ರಿನೂ ಕೊಟ್ಟಿದ್ದಾನೆ. ಬ್ಯಾಟ್ರಿ ಹಾಕೋಣ. ಹೆಂಗೆ ಅನ್ನೋದು ನನಗೂ ಐಡಿಯಾ ಇಲ್ಲ ಗೋಪ್ರೋ ಬಗ್ಗೆ. ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು ಗೋಪ್ರೋ. ಇಷ್ಟು ಕಷ್ಟ ಬಿದ್ದು ಗೊತ್ತಾಯ್ತು ಇವಾಗ ಇದು ಹಿಂಗೆ ತೆಗಿಬೇಕು, ಇದು ಅಂತ ತಡಿ ಹಿಂಗೆ ತೆಗಿಬೇಕು. ಬ್ಯಾಟ್ರಿ ಹಾಕಿದ್ದು, ಬಿಸ್ಮಿಲ್ಲ. ಆದಮೇಲೆ ಹಿಂಗೆ ಪ್ರೆಸ್ ಮಾಡಬೇಕು. ನನಗೆ ಯಾಕೋ ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಕಾಣ್ತಾ ಇದೆ. ಆನ್ ಮಾಡೋಣ. ಬಿಸ್ಮಿಲ್ಲ. ಬಂತು ನಮ್ಮ ಗೋಪ್ರೋ. ವೆಲ್ಕಮ್ ಟು ಗೋಪ್ರೋ. ಸೆಟ್ ಮಾಡ್ಕೋಬೇಕು, ಸೆಟ್ಟಿಂಗ್ಸ್ ಇರ್ತೈತೆ. ಬಾರೋ ಇಂಗ್ಲೀಷ್. ಓಕೆ, ಇಂಗ್ಲೀಷ್. By using this GoPro, I agree to the terms and available GoPro agree. Turn on to the tag footage, location, speed, attitude on ಇಡೋಣ. ಕ್ವಿಕ್ ಏನೇನೋ ಕೊಟ್ಟಿದ್ದೆ ನೀನು. ಆಯುಷ್
ಕನೆಕ್ಷನ್ ಯುವರ್ ಕ್ಯಾಮ್ರಾ ಇಸ್ ಟು ಗೋಪ್ರೋ ಕ್ವಿಕ್ ಆ್ಯಪ್. ಲೆಟ್ಸ್ ಕ್ವಿಕ್ ಆ್ಯಪ್ ಅಂತೆ. ಒಂದು ನಿಮಿಷ ಆ್ಯಪ್ ಡೌನ್ಲೋಡ್ ಮಾಡೋಣ. ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ದೀವಿ. ಹೋಗಿ ಗೋಪ್ರೋ ಕ್ವಿಕ್ ಕನೆಕ್ಟ್ ಮಾಡ್ಕೊಳೋಣ. ಓಕೆ, ಕಂಟಿನ್ಯೂ. ಕನೆಕ್ಟ್ ಕ್ಯಾಮ್ರಾ, ಪೇರಿಂಗ್, ಪೇರ್ ಬಂತು. ಬ್ಯಾಟ್ರಿ ಲೋ ಇದೆ. ಸ್ಟ್ಯಾಂಡರ್ಡ್ 4K 30 FPS ಕೊಟ್ಟಿದ್ದಾನೆ. ಲೋ ಲಾಸ್ಟ್ ಕನೆಕ್ಷನ್ ಟು ಯುವರ್ ಗೋಪ್ರೋ. ಮೇಕ್ ಶೂರ್ ಯುವರ್ ಕ್ಯಾಮ್ರಾ ಇಸ್ ರೆಡಿ ಟು ಪೇರ್. ಹೌದಲ್ವಾ, ಇದೆ ಅಲ್ವಾ? ನೋ ಎಸ್ ಡಿ ಕಾರ್ಡ್, ಬ್ಯಾಟ್ರಿ ಲೋ ಇದೆ. ಸ್ವಲ್ಪ ಚಾರ್ಜಿಂಗ್ ಇಟ್ಟು ಸಾಯಂಕಾಲ ತೋರಿಸ್ತೀನಿ ಇದ್ರ ಕ್ವಾಲಿಟಿ ಹೆಂಗಿದೆ ಅಂತೇಳಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ.